ಅನಿಲ್ ಚಿಕ್ಮಾದು ಅವರು ಈ ಕೆಲಸವನ್ನು ನಾನು ಮಾಡಬೇಕಾಗಿತ್ತು, ಇದು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅನುದಾನದ ಕೊರತೆ ಇದೆ ಅಂತೇನಾದರೂ ಅನ್ನಿಸ್ತಾ ಇದೆಯಾ ಹೀಗೆ? ಖಂಡಿತವಾಗ್ಲೂ ಹೌದು, ಯಾಕಂದರೆ ನಾನು ಭಾಳ ನಿರೀಕ್ಷೆ ಇಟ್ಕೊಂಡಿದ್ದೆ. MLA ಅಂದಮೇಲೆ ಎಲ್ಲ ಕೆಲಸನೂ ಮಾಡ್ಬೋದು, ಸುಲಭ ಆಗ್ತದೆ, ಹೋಗಿ ಮುಖ್ಯಮಂತ್ರಿಗಳ ಹತ್ರ ಕೇಳಿದ ತಕ್ಷಣ ಗ್ರ್ಯಾಂಟ್ಗಳು ಕೊಡ್ತಾರೆ ಅನ್ನೋದು ಭಾಳ ನಿರೀಕ್ಷೆ ಇಟ್ಕೊಂಡಿದೆ. ಬಟ್ ಆ ನಿರೀಕ್ಷೆಗೆ ತಕ್ಕಂತೆ ನಮಗೆ ಅಷ್ಟು ಕೆಲಸಗಳು ಆಗಲಿಲ್ಲ, ಯಾಕಂದರೆ ನಾನು ಯುವಕರಿಗೆ ಒಂದು ಫ್ಯಾಕ್ಟ್ರಿ ಕೇಸರಿ ಮಾಡಬೇಕಾಗಿತ್ತು. ಟವಲ್ ಇದ್ದವ್ರಿಗೆ ಮಾತ್ರ ಕೆಲಸ ಅನುದಾನ ಅಂತ ಇವತ್ತಿನ ಪರಿಸ್ಥಿತಿಯಲ್ಲಿ ಆ ರೀತಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರಲ್ಲ, ಸಂವಿಧಾನ ಅಡಿಯಲ್ಲಿ ಇವತ್ತು ಆ ಸಂವಿಧಾನನೇ ಒಂದು ಕಡೆ ಇಟ್ಟು ಇವತ್ತು ಕೆಲಸವನ್ನು BJP ಸರ್ಕಾರದವ್ರು ಮಾಡ್ತಾವ್ರೆ. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಸಾಕಷ್ಟು ಅನುದಾನವನ್ನು ಕೋಟೆ ತಾಲೂಕಿಗೆ ಘೋಷಣೆ ಮಾಡಿದ್ರು, ಅದು ಯಾವುದಾದ್ರು ಬಂತಾ ಅಂತ? ಕೋಟೆ ತಾಲೂಕಿಗೆ ಯಡಿಯೂರಪ್ಪ ಅನ್ನೋದು ಸಿದ್ದರಾಮಯ್ಯ ಸಾಹೇಬರು 2016-17ರಲ್ಲಿ ಒಂದು ಸೇತುವೆ ಮತ್ತು ರೋಡ್ ಆಗಬೇಕಾಗಿತ್ತು, ಆ ಬ್ರಿಡ್ಜು ಮತ್ತು ರಸ್ತೆಯನ್ನು ಅವರಿದ್ದಂಥ ಸಂದರ್ಭದಲ್ಲಿ ಅದು ಘೋಷಣೆ. ಇವರು ಡಾರ್ಪರ್ ಅಂತ ಹೇಳಿ ಒಂದು ಉತ್ತಮ ತಳಿಯ ಕುರಿ ಸಾಕಣೆ ಮಾಡಿ ವರ್ಷಕ್ಕೆ 40-50 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ. ಘೋಷಣೆ ಆಗಿತ್ತು. ಆ ನಂತರ ಯಡಿಯೂರಪ್ಪ ಅವರಿಗೆ ಅದು ಅವಕಾಶ ಸಿಕ್ತು. ಅವತ್ತು ಅವರು ಗುದ್ದಲಿ ಪೂಜೆನೇ 2019ರಲ್ಲಿ ಅದು ಗುದ್ದಲಿ ಪೂಜೆ ನಡೀತು. ನನಗೆ ಫ್ಯಾಕ್ಟ್ರಿಗಳು ಮಾಡಬೇಕು ಅಂತ ಭಾಳ ಆಸೆ ಇಟ್ಕೊಂಡಿದ್ದೆ, ಯಾಕಂದರೆ ಒಂದು 4,000 ಜನಕ್ಕೆ ಒಂದು ಉದ್ಯೋಗ ಕೊಡಬೇಕು, ಒಂದು ಯುವಕರಿಗೆ, ಮತ್ತು ಅವರೇ ನೇರವಾಗಿ ನಮ್ಮ ತಾಲೂಕಿಗೆ ಫ್ಯಾಕ್ಟ್ರಿನ ಒಂದು ಇಂಡಸ್ಟ್ರೀಸ ಕೊಟ್ಟಿದ್ರೆ ಭಾಳಷ್ಟು ಯುವಕರಿಗೆ ಒಂದು ಕೆಲಸವನ್ನು ಆಗ್ತಿತ್ತು. ಉದಾಹರಣೆಗೆ PhD MBA ಮಾಡಿದಿರೋನು ಕೂಡ ಇವತ್ತು ಹೋಟೆಲಲ್ಲಿ ಸಾಕಷ್ಟು ಜನ ಇವತ್ತು ಕೆಲಸ ಮಾಡ್ತಾರೆ. ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ನೀವು ಮಿನಿಮಮ್ ಲೆಕ್ಕ ಹಾಕಿ 7,000-8,000 ಇವತ್ತು ಸಪ್ಲೈಯರ್ಗಳಲ್ಲಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಇದನ್ನು ಮಾಡೇ ಮಾಡ್ತೀನಿ. ತಾಲೂಕು ಜನತೆ ನನ್ನ ಮೇಲೆ ಭಾಳ ನಂಬಿಕೆ ಇಟ್ಕೊಂಡಿದ್ದಾರೆ, ವಿಶ್ವಾಸ ಇಟ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಕುಟುಂಬದವರು ಕೊನೆ ಉಸಿರಿರೋವರೆಗೂ ಕೂಡ ನನ್ನಲ್ಲಿ ಗಾರ್ಮೆಂಟ್ಸು ಫ್ಯಾಕ್ಟ್ರಿ ನಾನು ಮಾಡೇ ಮಾಡ್ತೀನಿ. ಅದು ಯಾವುದೇ ರೀತಿಯ ಏನೇ ಅಡ್ಡ ಬರಲಿ, ನಾವು ನಮ್ಮ ತಂದೆಯವರು ಏನು ಆಸ್ತಿ ಮಾಡಿದಾರೋ ಖಂಡಿತವಾಗ್ಲೂ ಅದನ್ನು ಕೂಡ ನಾವು ಅಡವಿಟ್ಟು, ಲಾಸ್ಟ್ ಟೈಮು ಫ್ಲಡ್ ಬಂದಂಥ ಸಂದರ್ಭದಲ್ಲಿ ನಾವು ಕೊರೋನಾ ಸಂದರ್ಭದಲ್ಲಿ ಭಾಳಷ್ಟು ಕೆಲಸವನ್ನು ಮಾಡಿದ್ದೀವಿ. ಇದನ್ನು ಕೂಡ ನಾವು ಏನೊಂದು ಸ್ಕೀಮ್ಸ್ಗಳಿದೆ, ಗೌರ್ಮೆಂಟ್ ಸ್ಕೀಮ್ಸ್ಗಳನ್ನ ಇದನ್ನು ತಂದು ಕೊನೆಯದಲ್ಲ ಒಂದಲ್ಲ ಒಂದು ದಿನ ಎಷ್ಟೇ ವರ್ಷಗಳಾದರೂ ಸಹ ಭಾಳಷ್ಟು ದಿನ ಕಾಯಬೇಕಾಗಿಲ್ಲ. ವಿದಿನ್ನೇ ಇನ್ನೊಂದು 2-3 ವರ್ಷದಲ್ಲಿ ನಮ್ಮ ಸರ್ಕಾರ ಬರ್ತದೆ. ಬಂದಂಥ ಸಂದರ್ಭದಲ್ಲಿ ಅಲ್ಲಿಗೂ ಕೂಡ ಮನೆ ಯಾರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಆದವ್ರನ್ನ ನಾನು ಕರ್ಕೊಂಡ್ಬಂದಲ್ಲಿ ಕೆಲಸವನ್ನು ನಾನು ಮಾಡಿಸ್ತೀನಿ. ಇವರು ಡಾರ್ಪರ್ ಅಂತ ಹೇಳಿ ಒಂದು ಉತ್ತಮ ತಳಿಯ ಕುರಿ ಸಾಕಣೆ ಮಾಡಿ ವರ್ಷಕ್ಕೆ 40-50 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.